ಮುಂದಿನ ಕ್ಷೇತ್ರ ಅದೇ ಒಂದು ಹಾವೇರಿ ಕ್ಷೇತ್ರದ ಮತ್ತೊಂದು ಜಿಲ್ಲೆಯ ಮತ್ತೊಂದು ಕ್ಷೇತ್ರ ಹಾವೇರಿ ಕ್ಷೇತ್ರ ಆ ಕ್ಷೇತ್ರದಲ್ಲಿ 2018 ರ ಚುನಾವಣೆಯಲ್ಲಿ ಹೇಗಿತ್ತು ಅಂತ ನೋಡೋದಾದ್ರೆ ಮೊದಲಿಗೆ ಹಾವೇರಿ ಕ್ಷೇತ್ರದಲ್ಲಿ 2018 ರ ಚುನಾವಣೆಯಲ್ಲಿ ಇಲ್ಲಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಚುನಾವಣೆಯ ಕಾವು ಮುನ್ನೆಲೆಗೆ ಬಂದಿರುತ್ತೆ ಹಾವೇರಿ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಯಲ್ಲಿ ಜಿದ್ದಾ ಜಿದ್ದಿ ಫೈಟ್ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಆಗಿರುತ್ತೆ ನೆಹರು ಓಲೇಕರ್ ವರ್ಸಸ್ ರುದ್ರಪ್ಪ ಲಮಾಣಿ ಕಾಂಗ್ರೆಸ್ ನಿಂದ ರುದ್ರಪ್ಪ ಲಮಾಣಿ ಅವರು ಸ್ಪರ್ಧೆಯನ್ನು ಮಾಡುತ್ತಾರೆ ಬಿಜೆಪಿ ಇಂದ ನೆಹರು ಓಲೇಕರ್ ಅವರು ಸ್ಪರ್ಧೆಯನ್ನು ಮಾಡಿರ್ತಾರೆ ನೆಹರು ಓಲೇಕರ್ ಅವರು ಹಾಲಿ ಬಿಜೆಪಿ ಶಾಸಕರು ಅಲ್ಲಿ ಬಿಜೆಪಿಗೆ ಕಳೆದ ಬಾರಿ ಹಾವೇರಿಯಲ್ಲಿ ಜನ ಮತವನ್ನು ಕೊಟ್ಟಿರ್ತಾರೆ ನೆಹರು ಓಲೇಕರ್ ಅವರನ್ನ ಗೆಲ್ಲಿಸಿ ಕೊಟ್ಟಿರ್ತಾರೆ ಹೀಗೆ ಕಳೆದ 2018 ರ ಚುನಾವಣೆಯಲ್ಲಿ ನೆಹರು ಓಲೇಕರ್ ವರ್ಸಸ್ ರುದ್ರಪ್ಪ ಲಮಾಣಿ ಅವರ ಮಧ್ಯೆ ನಡೆದಂತ ಫೈಟ್ ಅಲ್ಲಿ ಜನ ಬಿಜೆಪಿಗೆ ಮತವನ್ನ ಕೊಟ್ಟಿರುವಂತದ್ದು ಹಾಗಾದ್ರೆ 2018 ರ ಚುನಾವಣೆ ಮತ್ತು ಅದರ ಹಿಂದಿನ ಚುನಾವಣೆಗಳು ಅಲ್ಲಿ ಹೇಗೆ ನಡೆಯತಾ ಇತ್ತು ಅಲ್ಲಿನ ವಾತಾವರಣ ಹೇಗಿತ್ತು ಅಂತ ನಾನು ನಮ್ಮ ಪ್ರಧಾನ ಸಂಪಾದಕರ ಜೊತೆ ಮಾತನಾಡಿಸ್ತಾ ಹೋಗ್ತೀನಿ ಸರ್ ಅಲ್ಲಿ 2018 ರ ಚುನಾವಣೆ ಹೇಗಿತ್ತು ಅಂತ ಹೇಳೋದು ಮತ್ತು ನೆಹರು ಓಲೇಕರ್ ಇಲ್ಲಿ ರುದ್ರಪ್ಪ ಲಮಾಣಿ ಧಾರ್ಮಿಕ ದತ್ತಿ ಇಲಾಖೆ ಸಚಿವರಾಗಿರ್ತಾರೆ 2013 ರಲ್ಲಿ ಏನು ಸಿದ್ದರಾಮಯ್ಯ ಸರ್ಕಾರ ಇದ್ದ ಸಂದರ್ಭದಲ್ಲಿ ಈ ಒಂದು ಪ್ರತೀತಿ ಇದೆ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯ ಸಚಿವರಾದಂಥವರು ಯಾವಾಗಲೂ ಸೋಲ್ತಾರೆ ಅಂತಕ್ಕಂಥದ್ದು ಈ ಕಾರಣಕ್ಕಾಗಿ ಧಾರ್ಮಿಕ ದತ್ತಿ ಇಲಾಖೆ ಸಚಿವರಾಗಿದ್ದಂಥ ರುದ್ರಪ್ಪ ಲಮಾಣಿ ಅವರು ಎಲ್ಲ ಒಂದು ಕಡೆಗೆ ಅಲ್ಲಿ ಸೋಲ್ತಾರೆ 2018 ರ ಚುನಾವಣೆಯಲ್ಲಿ 2008 ರಲ್ಲಿ ನೆಹರು ಓಲೇಕರ್ ಅವರು ಗೆದ್ದಿರ್ತಾರೆ ಹಾಗೆಯೇ 2013 ರಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ರುದ್ರಪ್ಪ ಲಮಾಣಿ ಅವರು ಹಾಗೆಯೇ 2018 ರಲ್ಲಿ ಮತ್ತೆ ನೆಹರು ಓಲೇಕರ್ ಅವರು ಗೆಲ್ತಾರೆ ಇಲ್ಲಿ ಪ್ರಮುಖವಾಗಿ ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಯೂ ಸಹ ಕುರುಬ ಮತದಾರರು ಹಾಗೂ ಲಿಂಗಾಯತ ಮತಗಳು ಇಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತವೆ ಅಲ್ಪಸಂಖ್ಯಾತ ಮತಗಳು ಗಣನೀಯ ಪ್ರಮಾಣದಲ್ಲಿ ಇರತಕ್ಕಂಥದ್ದನ್ನು ನಾವು ನೋಡ್ಬೋದು ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಂದರೆ ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನೆಹರು ಓಲೇಕರ್ ಮೀಸಲು ಕ್ಷೇತ್ರ ಇದು ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದೊಂದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಒಂದು ಹಂತದಲ್ಲಿ ನೆಹರು ಓಲೇಕರ್ ಅವರ ವಿರುದ್ಧವೂ ಸಹ ಹಲವಾರು ಆರೋಪಗಳು ಕೇಳಿಬಂದಿದ್ದವು ಆ ಹಂತದಲ್ಲಿಯೂ ಸಹ ನೆಹರು ಓಲೇಕರ್ ಅವರು 2018 ರಲ್ಲಿ ಗೆಲ್ತಾರೆ ರುದ್ರಪ್ಪ ಲಮಾಣಿ ಅವರ ವಿರುದ್ಧ ದೊಡ್ಡ ಆರೋಪವೇ ಕೇಳಿಬರುತ್ತೆ ಅಂದರೆ ರುದ್ರಪ್ಪ ಲಮಾಣಿ ಅವರು ಒಂದು ರೀತಿಯಲ್ಲಿ ಮೇಲ್ವರ್ಗದವರನ್ನು ವಿರೋಧಿಸಿದ್ರು ಜೊತೆಗೆ ಎಲ್ಲೋ ಒಂದು ಕಡೆಗೆ ಅವ್ರ ಮಗ ಮಾಡಿದಂತಹ ತಪ್ಪುಗಳು ಅವ್ರ ಮಗನ ಪುಂಡಾಟ ಇವೆಲ್ಲವೂ ಸಹ ಅವರ ಸೋಲಿಗೆ 2018 ರಲ್ಲಿ ಕಾರಣ ಆಗುತ್ತೆ 2023 ರ ಚುನಾವಣೆಯ ವಾತಾವರಣ ಅಲ್ಲಿ ಬದಲಾಗಿದೆ ಅಂದರೆ ನೆಹರು ಓಲೇಕರ್ ವಿರುದ್ಧವೂ ಸಹ ಈಗ ಅಲ್ಲಿ ಸ್ಥಳೀಯರು ಸಿಡಿದಿದ್ದಾರೆ ನೆಹರು ಓಲೇಕರ್ ಒಂದು ಅವ್ರಿಗೆ ಬಿಜೆಪಿಯಲ್ಲಿರ್ತಕ್ಕಂತಹ ಅವರ ನಾಯಕರುಗಳೇ ಕಾಲಿಡ್ದು ಎಳಿತಾ ಇದ್ದಾರೆ ಈ ಕ್ಷೇತ್ರಕ್ಕೆ ನೆಹರು ಓಲೇಕರಿಂದ ಯಾವುದೇ ಕೊಡುಗೆ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಕೇವಲ ಕುಟುಂಬ ರಾಜಕಾರಣವನ್ನು ನೆಹರು ಓಲೇಕರ್ ಅವರು ಮಾಡ್ತಾ ಇದ್ದಾರೆ ಈ ಕಾರಣಕ್ಕಾಗಿ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ಒಂದು ತಂಡ ಈಗಾಗಲೇ ಬಿಜೆಪಿ ವರಿಷ್ಠರ ಮೇಲೆ ಒತ್ತಡವನ್ನು ಸಹ ಹಾಕ್ತಾ ಇದೆ ನೆಹರು ಓಲೇಕರ್ಗೆ ಟಿಕೆಟ್ ಕೊಟ್ಟದೇ ಆದರೆ ಅಲ್ಲಿ ಬಿಜೆಪಿ ಸೋಲುತ್ತೆ ಅಂತ ವಾದವೂ ಸಹ ಅಲ್ಲಿ ಬಿಜೆಪಿ ಕಾರ್ಯಕರ್ತರ ಹೋರಾಟವನ್ನು ಮಾಡ್ತಾ ಇದ್ದಾರೆ ಈ ಬಾರಿಯೂ ಸಹ ನೆಹರು ಓಲೇಕರ್ಗೆ ಟಿಕೆಟ್ ಕೊಡ್ಬೋದು ಮತ್ತು ಇನ್ನೊಬ್ಬರು ರುದ್ರಪ್ಪ ಲಮಾಣಿ ಅವ್ರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಕೊಡ್ಬೋದು ಇಲ್ಲಿ ಟಿಕೆಟ್ ಇಬ್ಬರಲ್ಲಿ ಯಾರಿಗೆ ಸಿಕ್ಕರೂ ಸಹ ಅಂದರೆ ಇಲ್ಲಿ ಪಕ್ಷ ಮುಖ್ಯ ಆಗುತ್ತೆ ಇವರಿಬ್ಬರು ವ್ಯಕ್ತಿಗಳು ಸಹ ಮುಖ್ಯ ಆಗೋದಿಲ್ಲ ಕಾಂಗ್ರೆಸ್ನವ್ರ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಮುಖ್ಯ ಆಗುತ್ತೆ ಬಿಜೆಪಿ ಕಾರ್ಯಕರ್ತರಿಗೆ ಬಿಜೆಪಿ ಮುಖ್ಯ ಆಗುತ್ತೆ ಅಂದರೆ ಇಲ್ಲಿ ಪಕ್ಷದ ವಾತಾವರಣವನ್ನು ನೋಡಿ ಏನಾಗಿದೆ ಬಿಜೆಪಿ ಪಕ್ಷದ ಆಡಳಿತಾವಧಿಯಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಂತಕ್ಕಂಥ ಒಂದು ವಿಚಾರವೂ ಸಹ ಜೊತೆಗೆ ಲಂಚಾವತಾರ ಪ್ರಕರಣಗಳು ಸಹ ಭ್ರಷ್ಟಾಚಾರ ಪ್ರಕರಣಗಳು ಸಹ ಹೊರಬರ್ತಾ ಇರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆಗೆ ಹಾವೇರಿಯಲ್ಲಿ ಒಂದು ಪರಿವರ್ತನೆ ಆಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಾ ಇದೆ ಅಲ್ಲಿ ಯಾರೇ ಅಭ್ಯರ್ಥಿ ಕಣಕ್ಕಿಳಿದ್ರು ಸಹ ಬಿಜೆಪಿಯಿಂದ ನೆಹರು ಓಲೇಕರ್ ಹೊರತುಪಡಿಸಿ ಬೇರೊಬ್ಬರಿಗೆ ಟಿಕೆಟ್ ಕೊಡಲಿ ಅಥವಾ ಕಾಂಗ್ರೆಸ್ನಿಂದ ರುದ್ರಪ್ಪ ಲಮಾಣಿಯವ್ರನ್ನ ಬಿಟ್ಟು ಬೇರೆಯವ್ರಿಗೆ ಟಿಕೆಟ್ ಕೊಡಲಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹ ಈ ಬಾರಿ ಅಲ್ಲಿ 2023 ರ ಚುನಾವಣಾ ವಾತಾವರಣ ನನ್ನ ಜನಾಭಿಪ್ರಾಯ ಮತ್ತು ನಮ್ಮ ಸಮೀಕ್ಷಾ ತಂಡ ತಂದಿರತಕ್ಕಂಥ ವರದಿಯ ಪ್ರಕಾರ ಈ ಬಾರಿ ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೀಸಲು ಕ್ಷೇತ್ರದಲ್ಲಿ ಅಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸುತ್ತೆ ಕಾಂಗ್ರೆಸ್ಗೆ ಉತ್ತಮ ವಾತಾವರಣ ಇದೆ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ ವಿಜಯ್ ಎಸ್ ವೀಕ್ಷಕರೇ ಹಾವೇರಿ ಕ್ಷೇತ್ರದಲ್ಲಿ ಈ ಬಾರಿ ಜನ ಎಲ್ಲ ಒಂದು ಕಡೆ ಕಳೆದ ಬಾರಿ ಬಿಜೆಪಿಗೆ ಮತವನ್ನು ಕೊಟ್ಟಿದ್ದರೂ ಕೂಡ ನೆಹರು ಓಲೇಕರ್ ಅವರ ಒಂದು ಅಭಿವೃದ್ಧಿ ಪರ್ವ ನೋಡಿ ಅಲ್ಲಿ ಜನ ಬೇಸತ್ತಿದ್ದಾರೆ ಹೀಗಾಗಿ ನೆಹರು ಓಲೇಕರ್ ಅವರೇ ಮತ್ತೆ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇರೋದ್ರಿಂದ ಎಲ್ಲ ಒಂದು ಕಡೆ ಈ ಬಾರಿ ಹಾವೇರಿ ಕ್ಷೇತ್ರ ಬಿಜೆಪಿಯ ಕೈಜಾರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ನಮ್ಮ ರಾಜ್ ನ್ಯೂಸ್ನ ಸರ್ವೆ ತಂಡಕ್ಕೆ ಸಿಕ್ಕಿರುವಂತಹ ರಿಪೋರ್ಟ್ ಕಾರ್ಡ್ ಆಗಿದೆ